नमस्ते गिळिगरे गोल्पक्न मत्तोंदु वीडियोगे निम्गेल्ल स्वागत ಕನ್ನಡ ನಾಡಿನ ಮನೆಮಗ ಕನ್ನಡಿಗರ ಹೃದಯದಲ್ಲಿ ಸದಾ ನೆಲೆಸಿರುವ ಅಪ್ಪು ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರು ಕಂಡ ಅತಿ ದೊಡ್ಡ ಕನಸು ಗಂಧದ ಗುಡಿ ಸಿನಿಮಾ ಅವರ ಕನಸಿನ ಪ್ರಾಜೆಕ್ಟ್ ಗಂಧದ ಗುಡಿ ಈ ಸಿನಿಮಾ ಬಗ್ಗೆ ಪುನೀತ್ ರಾಜಕುಮಾರ್ ಅವರು ಸಾಕಷ್ಟು ಕನಸು ಕಂಡಿದ್ದು ಎಲ್ಲರಿಗೂ ಗೊತ್ತಿರುವ ವಿಚಾರ ಈ ಸಿನಿಮಾ ಬಗ್ಗೆ ಅವರಿಗೆ ಬಹಳಷ್ಟು ನಿರೀಕ್ಷೆ ಕೂಡ ಇತ್ತು ಪುನೀತ್ ಅವರು ನಮ್ಮನ್ನೆಲ್ಲ ಅಗಲೋ ಮುನ್ನ ಸಾಕಷ್ಟು ಜನರ ಬಳಿ ಈ ಗಂಧದ ಗುಡಿ ಸಿನಿಮಾ ಬಗ್ಗೆ ಹೆಮ್ಮೆಯಿಂದ ಹೇಳಿಕೊಂಡಿದ್ರು ಅವರು ಹೋಗೋ 2 ದಿನಗಳ ಹಿಂದೆಯೂ ಕೂಡ ಗಂಧದ ಗುಡಿ ಸಿನಿಮಾ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಪೋಸ್ಟ್ ಕೂಡ ಹಾಕಿದ್ರು ಅಷ್ಟಕ್ಕೂ ಗಂಧದ ಗುಡಿ ಹೇಗಿದೆ ಗೊತ್ತಾ ಎಲ್ಲಿದೆ ನೋಡಿ ಸಂಪೂರ್ಣ ಮಾಹಿತಿ ಅಪ್ಪು ಅವರ ಕನಸಿನ ಕೂಸು ಈಗ ತೆರೆ ಮೇಲೆ ಬಂದಿದೆ ಇದನ್ನ ಡಾಕ್ಯುಮೆಂಟರಿ ಅನ್ಬೇಕೋ ಸಿನಿಮಾ ಅನ್ಬೇಕೋ ಅಥವಾ ಅಪ್ಪು ಬದುಕಿನ ಒಂದು ಜರ್ನಿ ಅನ್ಬೇಕೋ ತಿಳಿತಾ ಇಲ್ಲ ಹೀಗೆ ಏನ್ ಬೇಕಾದರೂ ಕೂಡ ಕರೀಬಹುದು ಆದ್ರೆ ಈ ಸಿನಿಮಾ ನೋಡಿ ಕನ್ನಡಿಗರು ಖುಷಿ ಪಡಬೇಕು ಅಂದುಕೊಂಡಿದ್ರು ಆದ್ರೆ ಸಿನಿಮಾ ನೋಡಿ ಕಣ್ಣೀರು ಬರದೆ ಹೊರಬರೋದಕ್ಕೆ ಸಾಧ್ಯವೇ ಇಲ್ಲ ಸಿನಿಮಾ ಬಗ್ಗೆ ಹೆಮ್ಮೆಯ ಜೊತೆಗೆ ಅಪ್ಪು ನೆನೆದು ನಮ್ಮ ಕಣ್ಣಲ್ಲಿ ನೀರು ಬರುತ್ತೆ ಈ ಸಿನಿಮಾದ ಅವಧಿ 1 ಗಂಟೆ 37 ನಿಮಿಷಗಳು ನಮ್ಮ ರಾಜ್ಯದಲ್ಲಿ ಇಂತಹ ವೈಶಿಷ್ಟ್ಯಪೂರ್ಣ ಪ್ರಕೃತಿ ಸಂಪತ್ತು ಇದೆಯೇ ಅನ್ನುವಷ್ಟು ಅಚ್ಚರಿಪಡುವಷ್ಟರ ಮಟ್ಟಿಗೆ ಗಂಧದ ಗುಡಿ ನಮ್ಮನ್ನ ಪುಳಕಿತರನ್ನಾಗಿ ಮಾಡುತ್ತೆ ಅಷ್ಟೇಗಲ್ಲ ಕಡಲತಡಿಗೆ ಹೋಗಿ ಅಲ್ಲಿ ಸಿಗುವ ಪ್ಲಾಸ್ಟಿಕ್ ಬಾಟಲಿಯನ್ನ ಮೇಲೆ ತರೋ ಅಪ್ಪು ಪ್ಲಾಸ್ಟಿಕ್ ಬಳಕೆಯ ಬಗ್ಗೆ ಅರಿವು ಮೂಡಿಸುತ್ತಾರೆ ಭಕ್ತ ಪ್ರಹ್ಲಾದ ಸಿನಿಮಾದಲ್ಲಿ ಕುತ್ತಿಗೆಗೆ ಜೀವಂತ ಹಾವುಗಳ ಮಾಲೆಯನ್ನ ಹಾಕಿಕೊಂಡಿದ್ದ ಅಪ್ಪು ಕಾಡಿನಲ್ಲಿ ಹಾವೆಂದರೆ ಭಯಪಡುತ್ತಾರೆ ತಾನೊಬ್ಬ ಸ್ಟಾರ್ ನಟ ಅನ್ನುವ ಯಾವುದೇ ಹಮ್ಮು ಬಿಮ್ಮು ಇಲ್ಲದೆ ಎಲ್ಲರೊಂದಿಗೆ ಬೆರೀತಾರೆ ಕುರುಬರ ಹಟ್ಟಿಯಲ್ಲಿ ಕುರಿಗಾಹಿಗಳ ಜೊತೆ ಊಟ ಮಾಡೋ ಅಪ್ಪು ಅವರು ಹೇಳೋ ಕೆಲ ವಿಚಾರಗಳನ್ನ ಮಗುವಿನಂತೆ ಕುಳಿತು ಕೇಳ್ತಾರೆ ತಮಗೆ ಗೊತ್ತಿಲ್ಲದ ವಿಚಾರಗಳನ್ನ ಯಾವುದೋ ಅಂಚಿಕೆ ಇಲ್ಲದೆ ಕೇಳಿ ತಿಳಿದುಕೊಳ್ಳುತ್ತಾರೆ ಇಡಿ ಗಂಧದ ಗುಡಿಯಲ್ಲಿ ಕಾಣ ಸಿಗುವ ಅಪ್ಪು ಅವರನ್ನ ನೋಡ್ತಾ ಇದ್ರೆ ಮನಸ್ಸು ಮರುಗುತ್ತೆ ಬೇಡವೆಂದರೂ ಕಣ್ಣಲ್ಲಿ ನೀರು ಜಾರುತ್ತೆ ಅಪ್ಪು ಅವರು ನಮ್ಮೊಂದಿಗೆ ಇದ್ದಾರೆ ಅನ್ನೋ ಭಾವನೆ ಕಾಡುತ್ತೆ ಗಂಧದ ಗುಡಿ ನೋಡುವಾಗ ಹೀಗೆ ಅನೇಕ ಬಾರಿ ಅನ್ಸ್ತಾನೆಗಿರುತ್ತೆ ಪುನೀತ್ ಅವರ ಸರಳತೆ ಬಗ್ಗೆ ಕೇಳ್ತೀರಿ ಸಾಮಾಜಿಕ ಜಾಲತಾಣದಲ್ಲಿ ಅಲ್ಲಲ್ಲಿ ವಿಡಿಯೋ ತುಣುಕುಗಳನ್ನ ನೋಡಿರ್ತೀರಿ ಆದ್ರೆ ಗಂಧದ ಗುಡಿಯಲ್ಲಿ ಸರಳತೆಯ ರೂಪದಲ್ಲಿ ಪುನೀತ್ ಕಾಣಿಸಿಕೊಂಡಿದ್ದಾರೆ ಅಮೋಘವಶ ಅವರಿಗೆ ಆಗಾಗ ಅಲ್ಲಿ ಜಾಗ ಸೇಫಾ ನಾವು ಸೇಫ್ ಆಗಿ ಮನೆಗೆ ಹೋಗ್ತೀವಾ ಅಂತಲ್ಲ ಅಪ್ಪು ಕೇಳುವಾಗ ಮನಸ್ಸು ಕಸಿವಿಸಿಗೊಳ್ಳುತ್ತೆ ಮೊದಲ ದೃಶ್ಯದಿಂದಲೇ ಗಂಧದ ಗುಡಿ ಪ್ರೇಕ್ಷಕನೊಂದಿಗೆ ಭಾವನಾತ್ಮಕವಾಗಿ ಬೆಸೆದುಕೊಳ್ತಾ ಹೋಗುತ್ತೆ ಗಂಧದ ಗುಡಿ ಸಿನಿಮಾದಲ್ಲಿ ಅಣ್ಣ ಅವರು ಹೇಳಿದಂತೆಯೇ ಎಲ್ಲಿಯೂ ಅರಣ್ಯ ಉಳಿಸಿ ಪ್ರಕೃತಿ ಸಂಪತ್ತನ್ನ ಮುಂದಿನ ಪೀಳಿಗೆಗೂ ಸಿಗುವಂತೆ ಕಾಪಾಡೋಣ ವನ್ಯಜೀವಿ ಸಂಕುಲವನ್ನ ಸಂರಕ್ಷಿಸೋಣ ಅನ್ನೋ ಸಂದೇಶವನ್ನ ಪುನೀತ್ ಹೇಳ್ತಾರೆ ವಿಶೇಷ ಅಂದ್ರೆ ಅಶ್ವಿನಿ ಪುನೀತ್ ರಾಜಕುಮಾರ್ ಅವರು ಕೂಡ ಇದರಲ್ಲಿ ಕಾಣಿಸಿಕೊಂಡಿದ್ದಾರೆ ಮೊದಲ ಸಿನಿಮಾದಲ್ಲಿ ತನಗೆ ಜನ್ಮ ಕೊಟ್ಟ ಅಪ್ಪನ ಜೊತೆ ತೆರೆಗೆ ಬಂದ ಅಪ್ಪು ಈ ಸಿನಿಮಾದಲ್ಲಿ ತಮ್ಮ ಜೀವವೇ ಆಗಿದ್ದ ಅಶ್ವಿನಿ ಅವರ ಜೊತೆ ತೆರೆ ಹಂಚಿಕೊಂಡಿದ್ದಾರೆ ಇದನ್ನ ಸಿನಿಮಾ ಅನ್ನೋದಕ್ಕಿಂತ ಒಂದು ಅನುಭವ ಅಂತ ಹೇಳಬೇಕು ಇಡೀ ಗಂಧದ ಗುಡಿ ತುಂಬಾ ಅಪ್ಪು ಮುಖದ ಮೇಲೆ ಮಂದಹಾಸ ಮಾಯವಾಗಿಲ್ಲ ಆದ್ರೆ ನೋಡುಗರ ಕಣ್ಣಾಲಿಗಳು ತುಂಬೋದು ಮಾತ್ರ ತಪ್ಪೋದಿಲ್ಲ ದಯವಿಟ್ಟು ಪ್ರತಿಯೊಬ್ಬರು ಈ ಸಿನಿಮಾವನ್ನ ಥಿಯೇಟರ್ಗೆ ಹೋಗಿ ನೋಡಿ ನಮ್ಮ ನಾಡಿನ ಬಗ್ಗೆ ಹೆಮ್ಮೆ ಪಡೋ ಸಿನಿಮಾ ಇದು ಕೊನೆಯದಾಗಿ ಒಂದು ಮಾತು ಅಪ್ಪು ದಯಮಾಡಿ ಮತ್ತೆ ಹುಟ್ಟಿ ಬನ್ನಿ ನೀವಿಲ್ಲದ ಕರುನಾಡು ಕಣ್ಣೀರಿಡ್ತಾ ಇದೆ ಎಷ್ಟನ್ನ ಮಾತ್ರ ಹೇಳೋದಕ್ಕೆ ಸಾಧ್ಯ ಇನ್ನೇನು ಮಾತು ಬಾರದು ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ